ಕರಾವಳಿ ಜಿಲ್ಲೆಗಳಲ್ಲಿ ಮರಳಿನ ಅಭಾವ ಕಾಮಗಾರಿ ಸ್ಥಗಿತಕ್ಕೆ ಗುತ್ತಿಗೆದಾರರ ನಿರ್ಧಾರ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ವ್ಯಾಪ್ತಿಯಲ್ಲಿ ಕಳೆದೊಂದು ವರ್ಷದಿಂದ ಮರಳುಗಾರಿಕೆಗೆ ನಿಷೇಧ ಹೇರಲಾಗಿದೆ ಚೆನ್ನೈನ ರಾಷ್ಟ್ರೀಯ ಹಸಿರು ಪೀಠ ಮರಳು ಮಾರಾಟ ಮಾಡದಂತೆ ಆದೇಶಿಸಿದ್ದ ಹಿನ್ನೆಲೆ ಜಿಲ್ಲಾಡಳಿತ ಮರಳುಗಾರಿಕೆ ಬಂದ್ ಮಾಡಿದೆ ಹೀಗಾಗಿ ಜಿಲ್ಲೆಯ ವಿವಿಧ ಭಾಗಕ್ಕೆ ಮರಳು ಪೂರೈಸ್ತಾ ಇದ್ದ ಕಾರವಾರದಲ್ಲೇ ಮರಳು ಸಿಗದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಲ್ಲದೆ ಬೇರೆ ತಾಲೂಕು ಜಿಲ್ಲೆಗಳಿಂದ ಮರಳನ್ನ ಆಮದು ಮಾಡಿಕೊಳ್ಳಬೇಕಾದ ಸ್ಥಿತಿ ಎದುರಾಗಿರೋದ್ರಿಂದ ಮರಳು ದುಬಾರಿಯಾಗಿದ್ದು ಗುತ್ತಿಗೆದಾರರಿಗೆ ಸಂಕಷ್ಟ ತಂದೊಡ್ಡಿದೆ ಅಲ್ಲದೆ ಸಾಂಪ್ರದಾಯಿಕ ಮರಳುಗಾರರಿಂದ ಮರಳನ್ನ ತೆಗೆಯಲು ಮಾತ್ರ ಅವಕಾಶವಿದ್ದು ಮಾರಾಟಕ್ಕೆ ಅನುಮತಿ ಇಲ್ಲ ಹೀಗಾಗಿ ಅಕ್ರಮ ಮರಳುಗಾರಿಕೆ ನಡೆಯೋ ಆತಂಕದಿಂದ ಮರಳುಗಾರಿಕೆ ನಿಷೇಧ ಯಥಾಸ್ಥಿತಿ ಮುಂದುವರೆದಿದೆ ಈ ಸಿಆರ್ಜೆಡ್ ಪರಿಧಿಯ ಒಳಗಡೆ ಮರಳುಗಾರಿಕೆಯನ್ನ ಮಾಡಿದರೂ ಕೂಡ ಅದಕ್ಕೆ ಎನ್ಜಿಟಿ ಅಲ್ಲಿ ಸ್ಪಷ್ಟವಾದ ನಿರ್ದೇಶನ ಇದೆ ಯಾವ ರೀತಿ ಅದನ್ನ ಕೂಡಲೇ ಎತ್ತಿರತಕ್ಕಂತ ಮರಳನ್ನ ನಾವು ಯಾವ ರೀತಿ ಡಿಸ್ಪೋಸ್ ಮಾಡಬೇಕು ಹೇಗೆ ಆ ಎನ್ಜಿಟಿ ಆದೇಶದಲ್ಲಿ ಅವರು ಮರಳನ್ನ ಎತ್ತಿ ಅದನ್ನ ಬ್ಯಾಂಕ್ ಸ್ಟ್ರೆಂಥನಿಂಗ್ ಮಾಡೋದಕ್ಕೆ ವ್ಯಾಲಿಗಳು ಕ್ರಿಯೇಟ್ ಆಗಿದೆ ಅಲ್ಲಿ ಡಂಪ್ ಮಾಡೋದಕ್ಕೆ ಮಾತ್ರ ಅವಕಾಶ ಇನ್ನು ಕರಾವಳಿಯ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಸಿಆರ್ಜೆಡ್ ವ್ಯಾಪ್ತಿ ಹೊರತುಪಡಿಸಿ ಮರಳುಗಾರಿಕೆ ನಡೆಸಲು ನದಿಗಳ ಲಭ್ಯತೆ ಇದೆ ಆದರೆ ಕಾರವಾರದಲ್ಲಿ ಇದಕ್ಕೆ ಅವಕಾಶ ಇಲ್ಲದಿರೋದ್ರಿಂದ ಮರಳುಗಾರಿಕೆ ನಡೆಸಲು ಸಾಧ್ಯವಾಗುತ್ತಿಲ್ಲ ಇನ್ನು ಮರಳಿನ ಅಭಾವದಿಂದಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವ ಗುತ್ತಿಗೆದಾರರು ಸಹ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಮರಳಿಗೆ ಪರ್ಯಾಯವಾಗಿ ಎಂಸ್ಯಾಂಡ್ ಬಳಕೆಗೆ ಅವಕಾಶ ಇದೆಯಾದರೂ ಕರಾವಳಿಯಲ್ಲಿ ಅಷ್ಟು ಸೂಕ್ತವಲ್ಲದರಿಂದ ಹೆಚ್ಚಿನವರು ಮರಳನ್ನೇ ಅವಲಂಬಿಸಿದ್ದಾರೆ ಹೀಗಾಗಿ ಮುಂದಿನ ದಿನಗಳಲ್ಲಿ ಮರಳು ಸಿಗದಿದ್ದಲ್ಲಿ ಕಾಮಗಾರಿ ಸ್ಥಗಿತಗೊಳ್ಳುವ ಆತಂಕ ಇದೆ ಇಡೀ ಜಿಲ್ಲೆ ಅಂತಳಲ್ಲ ಎಲ್ಲ ಕಡೆಗೂ ಕಾಮಗಾರಿಗಳಿಗೆ ಕುಂಠಿತ ಆಗ್ತದೆ ನಾವು ಇದು ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಾದರೆ ನಮ್ಮ ಜಿಲ್ಲೆಯಲ್ಲಿ ಬರುವಂಥ ಎಲ್ಲ ಕಾಮಗಾರಿಗಳನ್ನು ಸಿವಿಲ್ ಕಾಮಗಾರಿಗಳನ್ನು ಎಲ್ಲರ ಸಹಕಾರದೊಂದಿಗೆ ನಿಲ್ಲಿಸಬೇಕು ಅಂತ ಕಂಡು ನಾವು ತೀರ್ಮಾನ ಕೈಗೊಂಡಿದ್ದು ಒಟ್ಟಾರೆ ಮರಳುಗಾರಿಕೆ ನಿಷೇಧಿಸಿರುವ ಹಸಿರು ಪೀಠದ ಆದೇಶದಿಂದ ಕರಾವಳಿ ಭಾಗದಲ್ಲಿ ನಿರ್ಮಾಣ ಕಾಮಗಾರಿಗಳ ಮೇಲೆ ಪ್ರಭಾವ ಬೀರಿದೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಈ ಸಮಸ್ಯೆ ಪರಿಹಾರಕ್ಕೆ ಏನು ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ ಕ್ಯಾಮರಾ ಪರ್ಸನ್ ಸಾಯಿ ಕಿರಣ್ ಜೊತೆ ಸಂದೀಪ್ ಸಾಗರ್ ವಿಸ್ತಾರ ನ್ಯೂಸ್ ಕಾರವಾರ ವಿಸ್ತಾರ ನ್ಯೂಸ್ ನಿಖರ ಜನಪರ